ಮಹೇಂದ್ರ ಹಿರಣ್ಯಕಶಿಪು ಬಿಡಿಸಿದ್ದಾನೆ. ನಾನಿಲ್ಲದ ವೇಳೆಯಲ್ಲಿ ಹಂತಪುರವನ್ನು ಪ್ರವೇಶಿಸಿ ಗರ್ಭಿಣಿಯಾಗಿ ನನ್ನ ಪತ್ನಿಯನ್ನು ಎದುರಿಸಿ ಗರ್ಭಪಾತ ಮಾಡಲು ಹೋದ ನಿನಗೆ ಕ್ಷಮೆ. ಸುಳ್ಳು ಸುಳ್ಳು. ಅತ್ತಿಗೆ ತುಂಬು ಗರ್ಭಿಣಿ ಒಂಟಿಯಾಗಿದ್ದಾರಲ್ಲ, ಸ್ವರ್ಗಕ್ಕೆ ಬರಲಿ, ಬಯಕೆಗಳನ್ನೆಲ್ಲ ಈಡೇರಿಸಿಕೊಳ್ಳಲಿ ಎಂದು ಕರೆಯ ಹೋಗಿದ್ದಷ್ಟೇ. ಎತ್ತರೆ ಕುಗ್ಗಿದರೆ ಕಾಲು ಇಡುವುದು, ಎತ್ತರೆ ಕುತ್ತು ಹಿಡಿಯುವುದು. ಇವನಿಗೆ ಕ್ಷಮೆ ಇರಲಿ ಮಹೇಂದ್ರ. ಕ್ಷಮೆ ಇವನಿಗೆ ಕ್ಷಮೆ. ಸ್ವರ್ಗಾಧಿಪತಿ ನಾನು, ಸ್ವರ್ಗಾಧಿಪತಿ ನಾನು. ದಂಡಂ ದಸುಗುಣಂ ಭವೆ. ದೇವತೆಗಳೇ, ಇನ್ನು ಮುಂದೆ ನೀವು ವಾಯುವ ಪುಷ್ಪ ತಂದು ನಮ್ಮ ಪಾದ ಪೂಜೆ ಮಾಡಬೇಕು. ನಾನು ಹೋಗ್ತಿರುವವರು ಅಣ್ಣಯ್ಯ, ಸಹೋದರ, ಆಕೆ ನನ್ನ ಪತ್ನಿ ಸಚಿದೇವಿ, ಅವಳ ತಂಟೆಗೆ ಹೋಗಬೇಡ. ನಿನ್ನಾಗೆ ಕಂಡ ಹೆಣ್ಣಿಗೆ ಕಣ್ಣು ಹಾಕೋ ಕಾಮಾನನ್ನು ಮಾಡಿದೆಯಾ? ಎಲ್ಲಿ ಎಲ್ಲಿ ನಿನ್ನ ನಡುವೆ ಓರ್ವಸಿ ಮೇಲಕ್ಕೆ ಕಿರಾತವೆ. ರಬ್ಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಬನ್ನಿ ಬನ್ನಿ, ನಮ್ಮ ಅಣ್ಣಯ್ಯ ಚಕ್ರವರ್ತಿ ಬಂದಿದ್ದಾರೆ, ಬನ್ನಿ ಬನ್ನಿ.